ಈಗ ನಿನಗೆಲ್ಲಿ ಸಿಕ್ತಾರಪ್ಪ ಮಾವರ? ವೀರೇಶ್ ಮಾವರ, ನಾ ಊರು ಬಿಟ್ಟಾಗ ನೀವಿನ್ನೂ ನಮ್ಮ ಊರಿಗೆ ಹಳೆ ಆಗಿರ್ಲಿಲ್ಲರಿ. ಆದ್ರೆ ಅವತ್ತು ನಾಟಕಕ್ಕೆ ಬಂದಿದ್ರಲ್ಲ, ನಾ ನೋಡೀನಿ. ಅವತ್ತು ನನ್ನ ಮ್ಯಾಲೆ ಮುನಿ ಆರೋಪ ಬಂದು ಅಂತ ಊರು ಬಿಟ್ಟಿನಿ. ಅವತ್ತು ಊರು ಬಿಟ್ಟಾವ, ಇನ್ನೂ ಊರಿಗೆ ಹೋಗಿಲ್ಲ. ಪಾಳಿ ಹೋಗು ದಾರ್ಯಾಗೂ ಇಲ್ಲ ಮಾವರ ನಾ ಈಗ. ಹೌದಾಳ, ಅವತ್ತು ಗೊತ್ತಾಗೈತೆ ನಿನ್ನ ಪಾರ ಬಾನ್ಗಡಿ ಏನ್ರಿ ಇವ ಆ ಪ್ಯಾಟೆಗೀಗ ಹಸ್ತ ವಸೂಲಿ ಮಾಡಿ ದಂಧೆ ಮಾಡಕತ್ತಾನ. ಅದೊಂದು ದಂಧೆ ಅಲ್ಲ ರತ್ನಕ್ಕ, ಅದು ಒಂದು ಸೈಡ್ ಬಿಸ್ನೆಸ್. ನಾ ಈಗ ನಂಬರ್ ಒನ್ ಕಾಂಟ್ರಾಕ್ಟ್ರು, ರಸ್ತಾ ಮಾಡಿಸೋದು, ಮನಿ ಕಟ್ಸೋದು ಎಲ್ಲ ಮಾಡ್ತೀನಿ ರತ್ನಕ್ಕ. ನಾ ಈಗ ಶಿವಳ್ಳಿ ಸಣ್ಣ ಹುಡುಗ ಅಲ್ಲ. ಮಾವರ, ಈ ಬೆಳಗಾವಿ ಒಳಗೆ ದಾದಾ ಸಾಹೇಬ್ ಪಾಟೀಲ್ರ ಹೆಸರು ಕೇಳಿರೇನ? ದಾದಾ ಸಾಹೇಬ್ ಪಾಟೀಲ್ರ? ಅಯ್ಯೋ, ಏನೋ ಹುಡುಗ, ಅವ್ರ ಹೆಸರು ಕೇಳಿದವ್ರು ಯಾರದಾರು ಬೆಳಗಾವಿದೊಳಗೆ? ಏ ದೊಡ್ಡ ಹೆಸರು, ಅಗದಿ ಪ್ರಭಾವಿ ಮನುಷ್ಯ. ನಾ ಈಗ ಅವ್ರ ಬಲಗೈ ಬಂಟ. ಈ ಹನುಮ್ಯ ಹನುಮಂತ ದಾದಾ ಆಗ್ಯಾನ ಅಂದ್ರೆ ಅದಕ್ಕೆ ಅವರ ಕಾರಣ. ಅವರ ಈಗ ನನ್ನ ದೇವಲ್ಲ ಬ್ಯಾರೆ ಆಗೈತ್ರಿ ರತ್ನಕ್ಕ. ಬೇಕಾದ್ರೆ ಈ ಮಾತು ಸೆರಗ್ನ್ಯಾಗ ಕಟ್ಟಿಟ್ಕೊನಿ. ಗೊತ್ತಾಯ್ತು ತಗೊಳು, ನನ್ನ ಮುಂದೆ ಪಂಟ್ ಹೊಡೆಯಕ್ ಹೋಗ್ಬೇಡ ಹನುಮಂತ. ಆದ್ರೆ ಒಂದು ಮಾತು ನೆನಪಿಟ್ಕೊ, ಮಂಗ್ಯ ಮ್ಯಾಲೆ ಮ್ಯಾಲೆ ಹೋದಂಗ ಬಾಲ ದೊಡ್ಡದ ಕಾಣಿಸ್ತೈತಂತ, ಆದ್ರೆ ಮಾರಿ ಸಣ್ಣದ ಇರ್ತೈತಂತ. ನೀನು ಹಂಗ ಹೋಗ್ಬೇಡ ಮತ್ತ. ರತ್ನಕ್ಕ ನೀ ತಪ್ಪು ತಿಳ್ಕೊಂಡಿ. ಕೆಲವೊಂದಿಷ್ಟು ಮಂದಿ ಆಟ ಆಡಿಸ್ಬೇಕು ಅಂತ ಹೇಳಿ ಕೆಲ ಬುದ್ಧಿ ಉಪಯೋಗಿಸ್ತಾರ. ಆದ್ರೆ ಹನುಮಂತನ ಲೆವೆಲ್ ಬೇರೆ ಐತಿ. ನೀವು ಬಾಲದ್ಲೇನ ಎಲ್ಲಾರನು ಆಟ ಆಡಿಸ್ತಾನ. ಯಾಕೆ ಮಾವರ? ಕಲಿ ಉಪಯೋಗಿಸೋ ಮಾತಾಡಿದೆಲ್ಲ ಎಲ್ಲಿ ನೀನು ನನ್ನನ್ನು ನೋಡಿ ಆ ಮಾತಂದೇನೋ ಅಂತ ನನಗನಿಸ್ತು. ಹಂಗೇನಿಲ್ರಪ್ಪ. ಹಂಗ ನಾನು ಏನು ನಂದ ತಲೆ ಬಹಳ ದೊಡ್ಡದು ಅನ್ನೋ ಮನುಷ್ಯ ಅಲ್ಲ ರತ್ನ. ಹನುಮಂತನ ಪರಿಚಯ ಆತು, ಬಹುಶಃ ಅವ ಲಂಕಾಕ್ಕೆ ಹಾರು ಹೊತ್ತು ಸಮೀಪ ಬಂದಂಗೆ ಕಾಣತೈತಿ. ಒಳಗೆ ಹೋಗಿ ಎರಡು ಖಡಕ್ ಚಾ ಮಾಡಲ್ಲ. ಹನುಮಂತ ಕುಂಡ್ರು, ನಮ್ಮ ಮನೆಗೆ ಬಂದು ನೀನು ಹಂಗ ನಿಂತ್ರ ನನಗೆ ಹೆಂಗೆ ಸಮಾಧಾನ ಆಗಿತ್ತು ಕುಂಡ್ರು? ನಿಮ್ಮ ಪರಿಚಯ ಇವತ್ತಾತ್ ನೋಡ್ರಿ ನನಗೆ. ನಮ್ಮ ರತ್ನಕ್ಕೆ ಯಾ ನಮೂನಿ ಬದಲಾಗ್ಯಾಳ, ಏನು ಕತಿ? ಅಲ್ಲ ನಾನು ಬದಲಾಗಿನಿ ಇಲ್ಲ ಅಂತಲ್ಲ, ಆದ್ರೆ ನನ್ನ ಲೆವೆಲ್ ಬೇರೆ ಆಗೈತಿ. ಅವರ ಮುಂದಿನ ವರ್ಷ ಈ ಬೆಳಗಾವಿ ನಗರಸಭಾ ಚುನಾವಣೆಗೆ ನಾನಿಲ್ಲ ಓದೀನಿ. ಅದಕ್ಕೆ ದಾದಾ ಸಾಹೇಬ್ ಪಾಟೀಲ್ರು ಹ್ಞೂ ಅಂದಾರ. ಏನು ನೀನು ಇಲೆಕ್ಷನ್ಗೆ ನಿಲ್ತೀಯ? ವಾ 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 ವಾ, ಹೆದರ್ಬೇಡ ತಗೋ. ಅಲ್ಲೋ ನಮ್ಮ ಮನುಷ್ಯ ರಾಜಕೀಯಕ್ಕೆ ಬರ್ತಾನಂದ್ರೆ ನಾವು ಸುಮ್ಮನೆ ಇರೋಕ್ಕಾಗ್ತತೆ. ನಾನು ರತ್ನ ಇಬ್ಬರು ನಿನ್ನ ಪರವಾಗಿ ಪ್ರಚಾರ ಮಾಡ್ತೇವೆ ಆತ. ಹನುಮಂತ, ಭಾಳ ದಿವಸದ ನಂತರ ಬಂದಿದ್ದಿ, ಹಿಡಿ ಸ್ವೀಟ್ ತಿನ್. ಇಲ್ಲ ರತ್ನಕ್ಕ, ಒಂದು ತಿಂಗಳು ಹೊತ್ತಾತು ನಾ ಸ್ವೀಟ್ ತಿನ್ನೋದಿಲ್ಲ. ಬಹುಶಃ ನಿಮ್ಮ ಹನುಮಂತಗ ಮಸಾಲೆ ಖಾರದ ರುಚಿ ಹತ್ತಿರ್ಬೇಕು ಬೆಳಗಾವಿಗೆ ಬಂದ ಮೇಲೆ. ಮರಾಠ ಖಾನಾವಳಿಗಳು ಬಹಳ ಅಲ್ಲ ಇಲ್ಲಿ. ಏ ಹನುಮಂತ, ನಿನಗೆ ಬೇಕಾದ್ರೆ ಹೇಳು, ನಮ್ಮ ರತ್ನ ಅದಕ್ಕೂ ವ್ಯವಸ್ಥೆ ಮಾಡ್ತಾಳೆ. ಇಲ್ಲ ಮಾವರ, ಹೆಂಗೆ ಹೇಳಬೇಕು ನನಗೆ ಗೊತ್ತಾಗವಲ್ತು. ಶಿವಳ್ಳಿಯಿಂದ ಒಂದು ಕೆಟ್ಟ ಸುದ್ದಿ ಬಂತು. ಮನಸ್ಸಿಗೆ ಕಳವಳ ಆಗಿ ಒಂದು ತಿಂಗಳು ಸಿಹಿ ತಿನ್ನಬಾರ್ದು ಅಂತ ಮಾಡೀನಿ. ಬಂಧನಗೌಡರು ಒಂದು ತಿಂಗಳ ಹಿಂದೆ ತೀರ್ಕೊಂಡ್ರಂತ. ನೀವು ಊರು ಬಿಡ್ತೀರಿ,
ನಾನು ಊರು ಬಿಟ್ಟಿನಿ. ಕಾರಣಗಳು ಬ್ಯಾರೆ ಬ್ಯಾರೆ ಅಷ್ಟ, ಆದ್ರ ರಂಗನಗೌಡರು ಯಾರಿಗೂ ಅನ್ಯಾಯ ಮಾಡಿದವರಲ್ಲ. ಏಕಾಏಕಿ ಹೋದ್ರೆ ಯಾರು ಸುದ್ದಿ ಕೇಳಿ ಹೌಹಾರ ಹೋದ್ರಲ್ಲ, ನಿಮಗೆ ಈ ಸುದ್ದಿ ಗೊತ್ತಿಲ್ಲ ಅನ್ನಿಸ್ತು, ಅದಕ್ಕೆ ಹೇಳಿರಿ. ನಾ ಇನ್ನು ಬರ್ತೀನಿ. ಅಂತೂ ಶಿವಳ್ಳಿ ದೊಡ್ಡ ಪೈಲ್ವಾನ ಮಣ್ಣಾದ ಅಂದಂಗಾತ. ನಾವು ಶಿವಳ್ಳಿ ಬಿಟ್ಟು ಇಲ್ಲಿಗೆ ಬಂದ್ವೆಲ್ಲ, ಕೈಗೆ ಬಂದು ತುತ್ತು ಬಾಯಿಗೆ ತಡಿಯ, ಇದಿಷ್ಟು ಕೆಲಸ ಮುಗಿಸಿ ಆಮೇಲೆ ಊಟ ಮಾಡೋಣ. ಅಪ್ಪ, ಆ ಕಡೆ ಹೊಲದಾಗ ರಾಮನ್ಗೌಡ ಮತ್ತೆ ಗಂಗಾವತಿ ಕೆಲಸ ಮಾಡಕತ್ತಾರ. ಹೌದಾ? ರಾಮನ್ಗೌಡ ಕೆಲಸ ಮಾಡಿದ್ರೆ ನಡೀತೈತಿ, ಆದ್ರೆ ಗಂಗವ್ವ ಬಸರ್ ಹೆಂಗಸು ಅಕ್ಕಿ ಕೆಲಸ ಮಾಡಕತ್ತಾಳ. ಏ ಏನ, ಅಲ್ಲಿ ಹೋಗಿ ಆಕಿನ ಕರ್ಕೊಂಡು ಬಾ, ಎಲ್ಲರೂ ಕೂಡಿ ಊಟ ಮಾಡೋಣಂತ. ಅಪ್ಪ, ನಾ ಹೋಗಿ ಕರ್ಕೊಂಬರ್ಲಿ? ಅಯ್ಯ ಸುಮ್ಮನಿರವ, ಹೊಲದಾಗ ಬಾ ತಾಳ್ಗಳು ಬರಾಕತ್ತಾವು, ನಾನು ಹೋಗಿ ಕರ್ಕೊಂಬರ್ತೀನಿ. ತಡಿ. ಏ ನೀ ಬ್ಯಾಡ ಬಿಡ, ನಾನು ಹೋಗಿ ಕರ್ಕೊಂಬರ್ತೀನಿ. ರಾಮನಗೌಡ, ಯಾಕ ಎತ್ತುಗಳು ಒಂದ ಸಾಲಿನಾಗ ಹೋಗೋವಲ್ಲ ನೋಡು. ಯವ್ವ, ಎತ್ತುಗಳಿಗೆ ಚನ್ಬಸವನ ರೂಢಿ ಐತಿ ನೋಡು, ನಾ ಹೇಳಿದ ಮಾತ ಕೇಳೋವಲ್ಲು, ಅದಕ್ಕೆ ಎಲ್ಲಿ ಮನ್ಸು ಬರ್ತೈತಿ ಅಲ್ಲೇ ಹೋಗ್ತಾವು. ಹಂಗ ಅಪ್ಪ, ಅವು ದನಗಳು ಯಾರಿಗೆ ರೂಢ ಆಗಿರ್ತಾವೋ ಅವ್ರ ಜೊತೆನ ಹೊಂದ್ಕೊಂತಾವು. ಆದ್ರೆ ಚನ್ಬಸು ಇಂಥ ಟೈಮ್ನಾಗ ಕೈ ಕೊಡಬಾರ್ದಾಗಿತ್ತು. ಯವ್ವ, ಚನ್ಬಸ್ಸು ಇಲ್ಲಂದ್ರೆ ಏನಾಯ್ತು? ನಾ ಇದೀನಿಲ್ಲ, ಬರೀ ಎಂಟು ದಿವಸದಾಗ ಮೈ ತಿಕ್ಕಿ ನೀರು ಕುಡಿಸಿ ನನ್ನ ರೂಢ ಮಾಡ್ಕೊತೀನಿ, ನೀನು ಚಿಂತೆ ಮಾಡಬೇಡ. ರಾಮನಗೌಡ, ನೀ ಇಷ್ಟು ಧೈರ್ಯ ಕೊಟ್ಟರು ಸಾಕು, ನಾನು ಮುಗಿಲಿಗೆ ಜಿಗಿತೀನಿ. ರಾಮನಗೌಡ, ನೀವು ರಂಟಿ ಬಿಡಾಕತ್ತೀರ? ಛೆ, ನಿನ್ನೇರ ಒಂದು ಮಾತು ಹೇಳಿದ್ರಂತಂದ್ರೆ ಯಾರನ್ನಾರ ಆಳು ಕಳಿಸ್ತೀನಿ. ಗಂಗವ್ವ, ನಮ್ಮ ಹೊಲಕ್ಕೆ ನೀಡಿ, ಅಲ್ಲಿ ಅಕ್ಕಿನೂ ಬಂದಾಳ, ಎಲ್ಲರೂ ಕುಂತು ಊಟ ಮಾಡೋಣ. ಅಣ್ಣ, ನಾನು ಬುತ್ತಿ ತಂದಿನಿ, ಇನ್ನೊಂದು ನಾಲ್ಕು ಸುತ್ತು ಹೊಡೆದು ಊಟಕ್ಕೆ ಕುಂತ್ರಾತು ಅಂತ ಮಾಡಿದ್ದೆ. ಇನ್ನೊಂದು ನಾಲ್ಕು ಸುತ್ತು ಅಷ್ಟೇ ಹೌದಲ್ಲ, ನೀ ಅಲ್ಲಿ ಕುಂದರು, ನಾನು ರಾಮನಗೌಡ ಮಾಡ್ತೀನಿ ನಡಿ. ರಾಮನಗೌಡನ ಹೊಡಿಲಿ ಬಿಡು, ಅವನು ಸಣ್ಣವಾದನ, ಅವನು ಕಲೀಲಿ ರೈತಾಪಿ ಕೆಲಸನ. ನೀ ಹೇಳುದು ಕರೆ ಐತಿ, ನಮ್ಮ ಕಾಲ ಈಗ ಮುಗಿದು ಹೋತು, ಏನಿದ್ರು ಈಗ ಸಣ್ಣ ಹುಡುಗರದ ಕಾಲ. ಆತು ರಾಮನಗೌಡ, ನೋಡಪ್ಪ ಬಾ ಇಲ್ಲಿ, ಹಿಂಗೆ ಬಾ, ರಂಟಿನ ಹಿಂಗೆ ಹಿಡ್ಕೋಬೇಕು, ಈ ಕೈಯಾಗ ಹಿಡ್ಕೋ, ಬಲಗೈಯಾಗ ಎರಡು ಹಗ್ಗದ ಎತ್ತಿ ಹಿಡ್ಕೋಬೇಕು, ಇದನ್ನ ಹಿಂಗೆ ಹಾಕ್ಕೋಬೇಕು, ಆತ ನಡಿ ನಡಿ. ಈಗ ನೀಲವಕ್ಕ, ನೀನು ಬಂದೇನ? ಅಲ್ಲಿ ನೋಡು, ನಿನ್ನ ಅಳಿಯ ಹೆಂಗ್ ರಂಟಿ ಹೊಡಿಯಾಕತ್ತಾನ. ನೀಲವಕ್ಕ, ನೀವ್ ಇದ್ದಿದ್ಕ ನೋಡ್ ನನ್ಗೆ ಇಷ್ಟ ಧೈರ್ಯ, ಇಲ್ಲಾಂದ್ರ ಮಗನ್ ಕಟ್ಕೊಂಡು ಒದ್ದಾಡ್ಬೇಕಾಕಿತ್ತು. ಅದೇನ್ ಬಿಡವ,
ನೀವು ಬೇರೆ ನಾವು ಬೇರೆ ಯಾಕಂತಿ? ಅಂದಂಗ ಚನ್ನಬಸವ ನಿಮ್ಮ ಮನೆ ಕೆಲಸ ಯಾಕೆ ಬಿಟ್ಟಂತ ಗೊತ್ತೈತೇನ? ಇಲ್ವಾ, ಯಾಕೆ ಬಿಟ್ಟಂತ? ಹೊಟ್ಟೆ ಕಿಚ್ಚಿನ ಮಂದಿ ಮಾಡ್ಸಾಕತ್ತಾರವ, ಅದೇನು ಹೇಳಿ ಬಿಡ್ಸ್ಯಾರೋ ಯಾರಿಗೆ ಗೊತ್ತು? ಈಗ ಅವ ಶಿವನಗೌಡ್ರ ಹೊಲದಾಗ ಕೆಲಸ ಮಾಡಾಕತ್ತಾನಂತ. ಮೊದ್ಲ ಶಿವನಗೌಡ್ರಿಗೆ ರಂಗನಗೌಡ್ರು ಕಂಡ್ರೆ ಆಗ್ತಿರ್ಲಿಲ್ಲವ. ಅಂದ್ರ ಚನ್ನಬಸವನ ಇಲ್ಲಿ ಬಿಡಿಸಿ ಅಲ್ಲಿ ಕರ್ಕೊಂಡು ಹೋದ್ನ? ಹೌದು ಅಯ್ಯವ್ವ, ಏನಾರೇ ಮಾಡಿ ಗೌಡ್ರು ಕಮ್ತ ಮುರಿಬೇಕತ್ ಮಾಡ್ಯಾರ ನೋಡು. ಏನು ಹೆದರ್ಬೇಡ ಅಯ್ಯವ್ವ, ರೊಕ್ಕ ಕೊಟ್ರ ಆಳುಗಳು ಬೇಕಾದಷ್ಟು ಬರ್ತಾರ ಅಯ್ಯವ್ವ. ಕೊಡ್ಲಿ ಬಿಡು, ನಾನು ತಯಾರಾಗಿನಿ. ತಾಯಿ ಮಗ ಹೆಂಗ್ ದುಡಿತೀವಿ ಅಂತ ತೋರಿಸ್ತೀವಿ. ಆತ್ ಬಿಡವ್ವ, ಬರ್ರಿ, ನೀವು ಊಟಕ್ಕೆ ಹೊತ್ತಾತ. ಅರ್ಧ ತಾಸಿನ ಕೆಲಸ ಇತ್ತು, ಎಲ್ಲ ಮುಗಿಸಿಬಿಟ್ಟೆ. ಹೆಂಗವ್ವ, ನೀಗೇನು ಕಾಳಜಿ ಮಾಡ್ಬೇಕು? ನನ್ನ ಹೊಲದ ಜೋಡಿ ನಿನ್ನ ಹೊಲನು ನಾನು ನಾನು ರಾಮನಗೌಡ ಒಬ್ಬವ, ನನ್ನ ಜೋಡಿ ಇದ್ರೆ ಸಾಕು. ಆತಿಲೋ, ಇನ್ನರೆ ಬರ್ರಿ. ಹಾ, ನಾನು ಎತ್ತುಗಳ ಕೊಳ್ಳ ಹರಿದು ಬರ್ತೀನಿ, ನೀವು ನಡ್ರಿ. ರಾಮನಗೌಡ ಉನ್ನ ನಡಿ. ಒಳಗ ಬರಕ ನಂಗೆ ಬೇಡ ಇಲ್ಲ. ಹೆಂಗ ಅನಿಸ್ತು ಕೊಲ್ಲಾಪುರ ಹವಾ? ಹವ ಏನು, ಬಿರುಗಾಳಿ ಇದ್ದಂಗಿತ್ತು. ಅದೇ ಬಿರುಗಾಳಿ ಒಳಗ ತೇಲಕತ್ತಿ ನಾನು. ಮತ್ತೆಲ್ಲರ ಬಿದ್ದಿಗಿದ್ದೆ ನಡಿ ಒಳಗ, ನಾ ಬರ್ತೇನೆ. ಹಿಂಗ್ ಮಾಡಿ ನೀವು ತಿಂಗಳವರೆಗೆ ನಾಪತ್ತ ಆಗ್ಬೇಡ್ರಿ, ಇದೇ ಬ್ಯಾಸರ ನೋಡ್ರಿ ನನ್ಗ. ನೀನು ಚಲೋ ಇದೀಯ, 12 ತಿಂಗಳು ಬರೇ ಗಾಳಿನ ಆದ್ರೆ ಹೆಂಗ? 3 ತಿಂಗಳ ಬಿಸಿಲು, 3 ತಿಂಗಳ ಮಳಿ, 3 ತಿಂಗಳ ಗಾಳಿ ಇದ್ರನ ಮೈ ಬರೋಬ್ಬರ್ ಇರ್ತೈತೆ. ಮಾತನ್ನ ಹಂಗ ಮಾತಾಡ್ತೀರಿ ನೀವು? ಅಲ್ರಿ, ಎಲ್ಲರೂ ಹೋಗೋದಿದ್ರೆ ಹನುಮಂತನ ಕಡೆ ಹೇಳಿ ಬರ್ರಿ. ನಾನಂತ ಯಾವಾಗಲೂ ಬ್ಯಾಗ್ ಸಜ್ಜು ಮಾಡಿ ನೋಡ್ರಿ. ಗಿರಿಜಾ, ಈ ಸಲ ಗುಣಕ್ ಹೋಗೋಣಂತೆ, 4 ದಿನ ಇದ್ದು ಬರೋ ವ್ಯವಸ್ಥೆ ಮಾಡ್ತೀನಿ. ಆಯ್ತ್ರಿ, ನಾನಂತೂ ಸಜ್ಜಾಗೇ ಇರ್ತೀನಿ. ರೀ, ಈ ಸುದ್ದಿ ಸರಸ್ವತಿದಾಗ ಹೇಳ್ಬೇಡ್ರಿ ಮತ್ತ. ಈ ಸುದ್ದಿ ಅಕ್ಕಿ ಗೊತ್ತಾತು ಅಂದ್ರ ನನ್ನ ಹರಿದು ಹರವಿ ಪಲ್ಯ ಮಾಡಿ ಹೋಗಿತ್ತಾಳಕ್ಕಿ. ಗಿರಿಜಾ, ನೀವು ಒಳಗೆ ನಡಿ. ನೀನು ಬಾಗಲ್ದ ನಿಂತಿ ಅಂದ್ರ ನೋಡೋರ್ ಕಣ್ಣು ಕುಣಿತಾವು. ಹೋಗ್ರಿ, ನಾ ಬರ್ಲೆ ಬಂಗಾರ. ಈಗ ಬಂದ್ರಿ, ಈಗ ಬಂದ್ ನೋಡವ. ಕೊಲ್ಲಪ್ಪ ಏನು ತುಸುದಾರ ಏನು? ಏ ಪಾಪು, ಲೇ ಕಣ, ನಿಮ್ಗೆ ಕೊಲ್ಲಪ್ಪ ಬೂಟ್ ತಂದಿನಿ. ಇನ್ನ ಬಂದರು ಅಕ್ಕ. ಕೊಲ್ಲಾಪುರದಾಗ ಮಹಾಲಕ್ಷ್ಮಿ ಗುಡಿಗೆ ಹೋಗಿ ಬಂದ್ರಿ? ಹಾ, ಹೋಗಿದ್ವಿ. ನಾವು ಹೋಗಿದ್ದೆ ಕೊಲ್ಲಾಪುರ ಮಹಾಲಕ್ಷ್ಮಿ ದರ್ಶನಕ್ಕಲ್ಲೇನು, ಮಗು ಹೆಸರಲ್ಲಿ ಪೂಜೆ ಮಾಡ್ಸ್ಕೊಂಡ್ ಬಂದಿನಿ. ಮೊದ್ಲೇ ಹೇಳಿದ್ರೆ ನಾನು ದೇವ್ರ ದರ್ಶನಕ್ಕೆ ಬರ್ತಿದ್ದೆ. ಅಯ್ಯ, ನೀ ಹೆಂಗ್ ಬರ್ತಿದ್ದಿ? ಕೂಸನ್ ಕಟ್ಕೊಂಡು ಹೊರಗಡೆ ಅಡ್ಡಾಡಕ್ಕೇನು? ಅಲ್ಲದೆ ನಾನು ನಮ್ಮ ಯಜಮಾನ್ರು ಕೂಡ ಹೊಂಟಿದ್ದೆ. ಶಕು, ನಾ ಇಲ್ದಾಗ ಏನಾರ ಅಡುಗೆ ಮಾಡ್ಕೊಂಡು ಉಂಟಿಯಾ? ಏನು ಉಪವಾಸ ಮಲ್ಕೊಂಡಿದ್ಯೋ? ಇಲ್ಲಕ್ಕ, ಉಪವಾಸ ಅಂತೂ ಇಲ್ಲ. ನೋಡು, ನಿನಗೆ ಹೊಲಿಗೆ ಬರ್ತಿದ್ರೆ ಒಂದು ಮಷಿನ್ ತಂದ್ಕೊಡ್ತೀನಿ. ಖಾಲಿ ಕುಂತ ಏನು ಮಾಡ್ತಿದ್ದಿ? ಏನಾರ ಕೆಲಸ ಮಾಡ್ತಿದ್ರೆ ಹೊತ್ತೋಕೈತಿ. ಆತು ಬಿಡಕ್ಕ, ಮನೆ ಹಿಡಿದು ಕುಂದ್ರೋದು ಬಿಟ್ಟು ನನಗೇನೈತಿ? ಹೊರಗೆ ತಿರುಗಾಡೋ ಭಾಗ್ಯನ? ಯಾವ ಗುಡ್ಡ ಐತು ಓಮರ ಇದೆ, ಹಾಲು ತೆಗಿ. ನನ್ನ ಜೀವನದಾಗ ಇಂಥ ಗುಡ್ಡ ಹತ್ತಿಲ್ ಬಿಡ. ನಾನು ಗುಡ್ಡ ಹತ್ತಬೇಕು, ಗುಡ್ಡ ಹತ್ತಿದ್ರೇ ಜಡ್ಡ ಕಮ್ಮಿ ಆಗ್ತದೆ. ಅದಕ್ಕೆ ನಿನಗೆ ಇಲ್ಲಿ ಕರ್ಕೊಂಬಂದಿನಿ. ಅಂಬಕ್ಕ, ನಿನ್ನ ಸಲುವಾಗಿ ಎಷ್ಟು ತ್ರಾಸ ತೊಗೊಳಕತ್ತಡ? ಏನು ಕತ್ತಿ? ಅವ್ರು ಯಾರು ಸಾಧು ಸತ್ಪುರುಷರು ಕುಂತ ಕಾಣ್ತಾರಲ್ಲ ಹೋಯಪ್ಪ. ಅವ್ರು ಯಾರಂತ ತಿಳ್ಕೊಂಡೆ ನೀನು? ಅವರು ಅಲಕ್ ನಿರಂಜನ ಮಹಾಸ್ವಾಮಿಗಳು ಅಂತ. ಹಿಮಾಲಯದಾಗ ತಪಸ್ಸು ಮಾಡಿ ಬಂದಾರ, ಆಷಾಢ ಮಾಸದಂತ ಹೇಳಿ ಇತ್ಲಾಗ ಬಂದಾರ. ಇವ್ರ ಹತ್ರ ನೀ ಮಾತಾಡ್ದೆ ಅಂದ್ರ ನಿಮ್ಮ ತಲೆಯಾಗಿನ ಹುಳಾಗೆಲ್ಲ ಸ್ವಚ್ಛ ಆಗ್ತವ. ಅದಕ್ಕೆ ನಿನಗೆ ಇಲ್ಲಿ ಕರ್ಕೊಂಬಂದಿನಿ. ದೇವರ ದೇವ, ಏ ನಾಗರಾಜ, ಇದು ಎರವಿನ ಸಂಸಾರವು, ಇಲ್ಲಿ ಹಂಗಿರ್ಬೇಕು ಹಂಗಿರ್ಬೇಕು. ಹೌದಲ್ಲ, ಅದಕ್ಕ ಎರವಿನ ಸಂಸಾರಕ್ಕ ಎರವಿನ ಗುರು ಸಿಕ್ಕರ ಮುಕ್ತಿ ಸಿಗ್ತದ. ಬಾ ಅಲ್ಲೋ, ಮುಕ್ತಿನ ನಮಗೆ ಎರವು ಹಾಕಬಾರ್ದು ನೋಡು. ಮತ್ತೆ ಏ ನೀ ಏನಪ್ಪ, ನೀನು ನಡಿಯಪ್ಪ, ಬಾ ಬಾ. ಅಲ್ಲೋ, ಹೇಳ್ರಿ ಮ್ಯಾಕ. ರಾಮ್ ಪ್ರಸಾದ ತಗೊಂಡ್ರೇನ? ಪ್ರಸಾದ ಆಮೇಲೆ ತಗೋತೀವ್ರಿ. ಇತ್ತಿತ್ತಲಾಗ ನಮ್ ಖಂಡೋಬಣ್ಣ ಒಂದ್ ನಮನೆ ಆಡ್ಲಾಕತ್ತನ್ರಿ. ಮಾತ್ ಎತ್ತಿದ್ರೆ ಎರವಿನ ಸಂಸಾರ ಅಂತಂದ್ರೆ, ಅದಕ್ಕೆ ಇವನಿಗೆ ಸ್ವಲ್ಪ ಬೂದಿ ಕೊಟ್ಟು ಸಂಸಾರ ಅಂದ್ರ ಸುಖದ ಸಾಗರ ಅಂತೇಳಿ ತಿಳಿ ಹೇಳ್ರಿಪ್ಪ. ಹೌದೇನಪ್ಪ ಖಂಡೋಬ, ಪ್ರತಿ ಅಂತ ಹೆಂಡತಿ ಅಂಬವ ಮನೆಯಾಗಿರ್ಬೇಕಾದ್ರ ಆಕಿ ಮುಂದೆ ಕುಂತ ನೀರ್ ಮೇಲಿನ ಗುಳ್ಳಿ ಎರವಿನ ಸಂಸಾರ ಅಂತಂದ್ರ ಆಕಿ ಏನ್ ತಿಳ್ಕೊಬೇಕು?
ಚಲೋತ್ನಾಗೆ ಹೇಳ್ರಿ ಸಾಧು ಮಹಾರಾಜ್ರ. ಇನ್ನೊಂದು ಸಲ ಇವ ಸಂಸಾರ ಎರವಿಂದು ಅಂತ ಅನ್ನಬಾರ್ದ್ರಿ. ಏ ನಾಗರಾಜ, ನಾ ಯಾಕೆ ಸುಳ್ಳು ಹೇಳು? ನಮ್ಮ ಕಣ್ಣು ಮುಂದೆ ಕಂಡಿದ್ದಲ್ಲ ಊರಿಗೆ ದೊಡ್ಡ ಶ್ರೀಮಂತ ರಂಗನಗೌಡ, ಏನಾದ ಒಂದು ಬಿಟ್ಟು ಯಾಳ ಲಗ್ನ ಅದ ಏನು ಸುಖ ಉಣ್ಣಪ್ಪ? ಊರ ಮುಂದಿನ ಚಾದ ಅಂಗಡಿ ಅಂಗಳದಾಗ ಬಿದ್ದು ಪ್ರಾಣ ಕಳ್ಕೊಂಡ. ಅದಕ್ಕೆ ನಾ ಹೇಳೋದು, ಅದನ್ನು ಕಂಡ ಮೇಲೆ ನನ್ನ ಕಣ್ಣು ತೆರೀತು. ಅದಕ್ಕೆ ನೀ ಸುಳ್ಳು, ನಾ ಸುಳ್ಳು, ಇವ್ರು ಸುಳ್ಳು, ಇವ್ರ ಸುಳ್ಳು, ಎಲ್ಲ ಸುಳ್ಳು. ಇವನ ಮಾತು ಕೇಳಿದ್ರ ನನ್ನ ತಲೆ ನನಗ ಎರವಾಕತಿ. ಇವನು ಮೊದಲ ಕರ್ಕೊಂಡು ಹೋಗಿ ರಾಮರಸ ಕುಡಿಸ್ರಿ.